ನಮಸ್ಕಾರ ರೈತರೇ, ಕಿಸಾನ್ ಮಿತ್ರ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ನಿಮ್ಮೆಲ್ಲರಿಗೆ ಸ್ವಾಗತ. ನಾನು ನಿಮ್ಮ ಕಿಸಾನ್ ಮಿತ್ರ ಪ್ರಶಾಂತ್. ಫ್ರೆಂಡ್ಸ್, ಇಂದಿನ ವೀಡಿಯೋನಲ್ಲಿ ನಾವು ಟ್ರ್ಯಾಕ್ಟರ್ಗೆ ರೋಟರ್ ಯಾವ ರೀತಿ ಜೋಡಿಸ್ಬೋದು ಎಂಬುದ್ರ ಬಗ್ಗೆ ತಿಳ್ಕೊಳ್ಳೋಣ. ನಾರ್ಮಲಿ ಮಿನಿ ಟ್ರ್ಯಾಕ್ಟರ್ಗೆ ನಾವು ರೋಟರ್ ಜೋಡಿಸುವಾಗ ಒಂದು ಟೆಕ್ನಿಕ್ ಇರುತ್ತೆ. ಆ ಟೆಕ್ನಿಕ್ನಿಂದ ನಾವು ರೋಟರ್ ಜೋಡಿಸಿದರೆ 2 ನಿಮಿಷ ಒಳಗೆ ನಾವು ರೋಟರ್ ಜೋಡಿಸ್ಬೋದು. ಆದರೆ ಟೆಕ್ನಿಕ್ ಇಲ್ಲದೆ ನಾವು ಜೋಡಿಸ್ಲಿಕ್ಕೆ ಹೋದರೆ ಇದು ತುಂಬಾ ಟೈಮ್ ಕನ್ಸ್ಯೂಮ್ ಮಾಡುತ್ತೆ. ಟ್ರ್ಯಾಕ್ಟರ್ದಿಂದ ಟೈನ್ಸ್ನ ಸಪ್ರೇಟ್ ಮಾಡಿದ್ದೀವಿ. ಎಷ್ಟೊಂದು ಅಟ್ಯಾಚ್ಮೆಂಟ್ಸ್ಗಳಿದ್ದಾವೆ ನೋಡ್ಬೋದು ನೀವು ಫ್ರೆಂಡ್ಸ್. ಯಾಕಂದರೆ ಒದ್ದಲ್ಲಿ ನಾವು ಟೈನ್ಸ್ಗಳನ್ನು ಯೂಸ್ ಮಾಡುವಾಗ ಈ ಅಟ್ಯಾಚ್ಮೆಂಟ್ ಯೂಸ್ ಮಾಡುವಾಗ ಇದು ಲೆಫ್ಟ್ ಆ್ಯಂಡ್ ರೈಟ್ ಮೂವ್ ಆಗ್ತಾ ಇರ್ತದೆ. ಅದಕ್ಕೆ ಒಂದು ಸ್ಟ್ರಾಂಗ್ಲಿ ಹೋಲ್ಡ್ ಮಾಡುವ ಸಲುವಾಗಿ ಈ ಅಟ್ಯಾಚ್ಮೆಂಟ್ಸ್ಗಳು ಬೇಕಾಗ್ತವೆ. ಸೊ ನಾವೀಗ ಸಪ್ರೇಟ್ ಮಾಡಿದ್ದೀವಿ. ಈಗ ನಾವು ರೋಟರ್ ಜೋಡಿಸೋಣ, ಬನ್ನಿ. ಸೊ ನಾವೀಗ ಟ್ರ್ಯಾಕ್ಟರ್ಗೆ ರೋಟರ್ ಜೋಡಿಸೋರಿದ್ದೀವಿ. ಇದರಲ್ಲಿ ಒಂದು ಟೆಕ್ನಿಕ್ ಇದೆ ಫ್ರೆಂಡ್ಸ್, ನೀವು ಈ ಟೆಕ್ನಿಕ್ ಕಲಿತರೆ ನೀವು 2 ನಿಮಿಷದಲ್ಲಿ ನೀವು ಟ್ರ್ಯಾಕ್ಟರ್ಗೆ ರೋಟ್ರ್ ಜೋಡಿಸ್ಬೋದು. ಇಲ್ಲದಿದ್ದರೆ ನೀವು ಅರ್ಧ ಗಂಟೆ ಆದರೂ ನೀವು ಜೋಡಿಸ್ಲಿಕ್ಕೆ ಆಗಲ್ಲ. ಸೊ ಫಸ್ಟಾಗಿ ನೋಡಿ, ನಾನು ನಿಮ್ಮ ಸ್ಲೋ ಮೋಷನಲ್ಲಿ ತೋರಿಸ್ತೀನಿ. ನೋಡಿ, ಇದು ಸಿ ಬ್ರ್ಯಾಕೆಟ್ಗೆ ನೀವು ಸ್ಲೋಲಿ ಟಚ್ ಆಗಿರಬೇಕು, ಸಿಂಪ್ಲಿ ಟಚ್ ಆಗಿರಬೇಕು, ಭಾಳ ಒಳಗಡೆ ಹೋಗಿರಬಾರ್ದು. ಇದೇನು ಪಟ್ಟಿ ಇದೆಯಲ್ಲ, ಇದು ಸಿಂಪ್ಲಿ ಟಚ್ ಆಗಿರಬೇಕು ಸಿ ಬ್ರ್ಯಾಕೆಟ್ಗೆ. ಇದಾದ ನಂತರ ನಾವು ಮೊದಲು ಇದರ ಪಟ್ಟಿಗಳನ್ನು ಜೋಡಿಸೋಣ. ಹೈಡ್ರೋಲಿಕ್ಕಿಗೆ ಈ ಥರ ಮೊದಲು ಪಟ್ಟಿಗಳನ್ನು ಜೋಡಿಸಿಬಿಡೋಣ. ಇದು ಜೋಡಿಸಿದ ನಂತರ ನೆಕ್ಸ್ಟ್ ನಾವು ಇದಕ್ಕೆ ಒಂದು ರಾಡ್ ಜೋಡಿಸೋಣ. ಅದು ಮೂವಿಂಗ್ ರಾಡ್ ಇದೆ. ಸೊ ಈ ರಾಡ್ನ ಮೊದಲಿಗೆ ಜೋಡಿಸ್ಕೋಬೇಕು. ಈ ರಾಡ್ ಜೋಡಿಸಿದ ನಂತರ ನೀವು ಒಂದು ರೋಟರ್ ಜೋಡಿಸ್ಲಿಕ್ಕೆ ಈಸಿ ಆಗುತ್ತೆ. ಮೊದಲೇ ನೀವು ರೋಟರ್ ಜೋಡಿಸಿದರೆ ಈ ರಾಡ್ನ ಜೋಡಿಸ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ನಾವು ಹಗುರವಾಗಿ ಜೋಡಿಸ್ಕೋಬೇಕು. ಮೊದಲಿಗೆ ಈ ಪಿ ಟಿ ಓ ಶಾಪ್ಗೆ ಹಗುರವಾಗಿ ಜೋಡಿಸ್ಕೋಬೇಕು. ಸೊ ಇಷ್ಟೇ ಜೋಡಿಸಿದ ನಂತರ ನಾವು ಟ್ರ್ಯಾಕ್ಟರ್ನ ಸ್ಟಾರ್ಟ್ ಮಾಡಿ ಇದನ್ನ ಲಿಫ್ಟ್ ಮಾಡಬೇಕು. ಸೊ ಇಲ್ಲಿ ಕೂಡ ನಿಮ್ಗೆ ಒಂದು ಸ್ಲೋ ಮೋಷನ್ನಲ್ಲಿ ತೋರಿಸ್ತೀನಿ, ನಿಮ್ಗೆ ಈಸಿಯಾಗಿ ತಿಳಿಯಲಿಕ್ಕೆ. ಸೊ ಟ್ರ್ಯಾಕ್ಟರ್ ಸ್ಟಾರ್ಟ್ ಮಾಡಿ ಇದನ್ನು ಲಿಫ್ಟ್ ಮಾಡ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಸೊ ನೀವು ಯಾವ ರೀತಿ ಲಿಫ್ಟ್ ಮಾಡ್ತೀರಾ, ಈ ಕಡೆಯಿಂದ ಕೂಡ ಅಷ್ಟೇ ಮೂವ್ ಆಗ್ತಿರ್ತದೆ, ಮತ್ತು ಇವು ಬ್ರ್ಯಾಕೆಟ್ಸ್ನಲ್ಲಿ ಈ ಪಟ್ಟಿಗಳು ಕೂಡ ಮೂವ್ ಆಗ್ತವೆ. ಸೊ ಈ ರೀತಿ ನೀವು ಒಂದು ರೂಟರ್ ಜೋಡಿಸಿದರೆ ತುಂಬ ಈಸಿಯಾಗಿ ಜೋಡಿಸಬಹುದು ರೂಟರ್ನ. ಸೊ ಕಂಪ್ನಿಯಿಂದ ಬಂದಿರೋ ಬ್ರ್ಯಾಕೆಟ್ಸ್ಗಳನ್ನು ಹಾಕಿ ಲಾಕ್ ಮಾಡಿದರೆ ಸಾಕು. ಸೊ ನೋಡಿ, ಈ ರೀತಿ ಲಾಕ್ ಮಾಡಬೇಕು. ಸೊ ನಮ್ಮ ಹೊಸದಾಗಿ ಟ್ರ್ಯಾಕ್ಟರ್ ತೊಗೊಂಡಿರುವ ರೈತರಿಗೆ ಇದು ತುಂಬಾ ಅಡಚಣೆ ಆಗುತ್ತೆ, ಅದಕ್ಕಾಗಿ ಈ ವಿಡಿಯೋ ಮಾಡಿದೆ. ಇಲ್ಲಿನಲ್ಲಿ ಎಷ್ಟು ಅಂತರ ಬೇಕು ಅದರ ಪ್ರಕಾರ ನೀವು ಈ ಹಿಂದಿರುವ ಪಟ್ಟಿಯನ್ನು ಅಡ್ಜಸ್ಟ್ ಮಾಡ್ಬೋದು. ಸೊ ನಾವೀಗ 4 ಫೂಟ್ ಅಂತರದಿಂದ ಸಾಲುಗಳನ್ನು ಬಿಡೋರಿದ್ದೀವಿ. ಸೊ 4 ಫೂಟ್ ಪ್ರಕಾರ ಈ ಪಟ್ಟಿಯನ್ನು ಅಡ್ಜಸ್ಟ್ ಮಾಡ್ಕೋತಾ ಇದ್ದೀವಿ. ಸೊ ನಾವೀಗ 4 ಫೂಟ್ ಅಂತರದಿಂದ ನಾವು ಈಗ ಸಾಲು ಬಿಡಲು ಶುರು ಮಾಡಿದ್ದೀವಿ. ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಕಲ್ಲುಗಳಿದ್ದಾವೆ, ಅದಕ್ಕಾಗಿ ರೋಟರ್ ಒಂದು ಒಳ್ಳೆಯ ರೀತಿಯಿಂದ ವರ್ಕ್ ಮಾಡ್ತಾ ಇಲ್ಲ. ಸೊ ನೋಡಿ, ಈ ಥರ ಕಂಡೀಷನ್ ತುಂಬಾ ಡೇಂಜರಸ್ ಇರುತ್ತೆ, ಬ್ಲೇಡ್ಗಳು ಕಟ್ ಆಗೋ ಚಾನ್ಸಸ್ ಭಾಳ ಇರುತ್ತೆ. ಸೊ ದೊಡ್ಡ ಟ್ರ್ಯಾಕ್ಟರ್ ನಾವು ಇಲ್ಲಿ ಯೂಸ್ ಮಾಡಿದರೆ ಹೊಲದಲ್ಲಿ ಮಾಯ್ಚರ್ ಇದೆ, ಅದಕ್ಕಾಗಿ ಒಂದು ಒಳ್ಳೆಯ ರೀತಿ ಕೆಲಸ ಆಗಲ್ಲ. ಸೊ ಮಿನಿ ಟ್ರ್ಯಾಕ್ಟರ್ದಿಂದನೇ ಈಗ ಎಲ್ಲ ರೈತರು ಸಾಲುಗಳನ್ನು ಬಿಡ್ತಾ ಇದ್ದಾರೆ ನಮ್ಮ ಊರಿನಲ್ಲಿ. ಸೊ ನೋಡಿ, ಈ ರೀತಿ ನಾವು ಸಾಲುಗಳನ್ನು ಬಿಡ್ತಾ ಇದ್ದೀವಿ. ಸೊ ಇಲ್ಲೇ ಕಲ್ಲಿಲ್ಲ, ಇಲ್ಲೇ ಕಪ್ಪು ಮಣ್ಣಿದೆ ಈಗ. ಸೊ ಈ ರೀತಿ ನಾವು ಸಾಲುಗಳನ್ನು ಬಿಟ್ಟರೆ ಒಂದು ಒಳ್ಳೆಯ ರೀತಿಯಿಂದ ಸಾಲುಗಳು ಬೀಳ್ತವೆ. ಸೊ ಮುಂದೆ ಹೋದಾಗೆ ಪೂರ್ತಿ ಕರಿಮಣ್ಣಿದೆ ಫ್ರೆಂಡ್ಸ್. ನೋಡಿ, ಎಷ್ಟು ಒಳ್ಳೆಯ ರೀತಿಯಿಂದ ಒಂದು ಸಾಲುಗಳು ಬೀಳ್ತಾ ಇದ್ದಾವೆ. ಸೊ ನೀವು ಈ ರೀತಿ ಟ್ರ್ಯಾಕ್ಟರ್ ಯೂಸ್ ಮಾಡ್ತೀರಲ್ಲ, ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಟೆಕ್ನಿಕ್ ಏನಿದೆ ಅಂತ ನಾನು ನಿಮಗೆ ಹೇಳಿದ್ದೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಲು ಮರಿಬೇಡಿ. ಚಾನಲ್ ಮೇಲೆ ಹೊಸವಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಈ ಥರ ವಿಡಿಯೋಗಳು ನಿಮಗೆ ಮುಂದೆ ಬೇಕಾದಲ್ಲಿ. ಸೊ ಏನಾದರೂ ಡೌಟ್ ಇದ್ದರೆ ಕಮೆಂಟ್ನಲ್ಲಿ ಕೇಳಿ. ನಾನು ನಿಮಗೆ ಭೇಟಿಯಾಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. ಅಲ್ಲಿ ತನಕ ಸುರಕ್ಷಿತವಾಗಿರಿ. ಜೈ ಹಿಂದ್, ವಂದೇ ಮಾತರಂ.